ಸರ್ ಹೆಸರು ಅಶ್ವಥ್ ಅಂತ. ನಾವು ತುಮಕೂರಿಂದ ಬಂದಿದ್ದೀವಿ. ಹಾಂ ಸರ್. ನಾವು ಉಸ್ಮಾನಾಬಾದಿ ಮೇಕೆಗಳು ಮೇಲು ಒಂದು 26, ಮೇಲೆ ಒಂದು 4 ಬುಕ್ ಮಾಡಿದ್ವಿ. ಹಾಂ ಸರ್. ಬುಕ್ ಮಾಡೋ 4 ದಿವಸ ಆಗಿತ್ತು. ಹಾಂ. ಮರಿ ಬಂದಿದ್ದ ನೆನ್ನೆ ಫೋನ್ ಮಾಡಿದ್ರು. ಹಾಂ. ಮತ್ತೆ ಅದು ಬಂದಿದ್ದೀವಿ. ಹಾಂ. ಈಗೆಲ್ಲ ಮರಿಗಳು ನೋಡ್ಕೊಂಡಿವಿ. ಹಾಂ. ಈಗ ಮತ್ತೆ ಎಲ್ಲ ಸ್ಕೇಲ್ ಇಡ್ತಾ ಇದ್ದಾರೆ. ಹಾಂ. ಆಮೇಲೆ ತೊಗರಿ ಹೊಟ್ಟೆಲ್ಲ ಕೊಟ್ಟಿದ್ದಾರೆ. ಎಲ್ಲ ಲೈವ್ ಚೆಕ್ ಮಾಡಿಬಿಟ್ಟು ಈಗ ತುಂಬ್ತಾ ಇದೀವಿ ಸರ್. ಸರ್ ನೀವು ಯಾವಾಗ ಬಂದಿದ್ದೀರಾ? ನಿನ್ನೆ ಬಂದಿದ್ದೀರಾ? ಇವತ್ತು ಬೆಳಗ್ಗೆ ಬಂದಿದ್ದೀರಾ? ಇವತ್ತು ಬೆಳಗ್ಗೆ ಬಂದು ಸರ್ ಬಂದು ಪಿಕಪ್ ಮಾಡಿದ್ರು. ಪಿಕಪ್ ಮಾಡಿದ್ರು. ಮತ್ತೆ ಬಂದು ತಿಂಡಿ ತಗೊಂಬಂದು ಅವ್ರ ತಿಂಡಿ ಎಲ್ಲ ಕೊಟ್ಟು ಹಾಂ ಸರ್ ಈಗ ಕಳಿಸ್ಕೊಡ್ತಾರೆ ನಮ್ಗೆ. ಹೌದಾ ಸರ್. ಮರಿ ಎಲ್ಲ ಚೆನ್ನಾಗಿದಾವೆ ಸರ್? ಚೆನ್ನಾಗಿದೆ ಸರ್. ಹಾಂ. ಇವೆಲ್ಲ ಮರಿ ಸರ್? ಇದೆ ಸರ್ ಮರಿ. ಆಮೇಲೆ ಇದು ಸರ್ ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಕೊಟ್ಟಿದ್ದಾರೆ ಸರ್. ಫ್ರೀ ಕೊಟ್ಟಿದ್ದಾರೆ. 30 ತಗೊಂಡಿದ್ದೀವಿ, ಫ್ರೀ ಕೊಟ್ಟಿದ್ದಾರೆ. ಓಕೆ ಓಕೆ ಸರ್. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸೊ ಕ್ವಾಲಿಟಿ ನೋಡಿ ಯಾವ ಥರ ಇದ್ದಾವೆ ಎಲ್ಲನೂ ಏನಂತಂದರೆ ಶೈನ್ ಕ್ವಾಲಿಟಿ ಇದ್ದಾವೆ. ಅಶ್ವತ್ಥನ ರೈತರು ಏನಂತಂದರೆ ತುಮಕೂರು ಜಿಲ್ಲೆಯವರು ಅವ್ರೇನಂತಂದರೆ ಉಸ್ಮಾನಾಬಾದ್ ಮೇಕೆಗಳು ಖರೀದಿಸಿದ್ದಾರೆ. ಸೊ ಭಾಳ ಜನ ನಾನು ಕಮೆಂಟ್ಸ್ ಮಾಡ್ತಾಯಿದ್ರು, ಸರ್ ನಮಗೆ ಗಂಡು ಮೇಕೆಗಳು ಸಿಗ್ತಾವೆ ಅಂತ ಕೇಳ್ತಾಯಿದ್ರು. ಸೊ ಸಾಕಾಣಿಕೆ ಬೇಕು ಅಂತಂದರೆ ಗಂಡು ಉಸ್ಮಾನಾಬಾದ್ ಮೇಕೆಗಳನ್ನೂ ಸಿಗ್ತಾವೆ ನಿಮಗೆ. ಇಲ್ಲ ಸರ್ ನಮಗೆ ಬ್ರೀಡಿಂಗ್ ಬೇಕು, ಯಾಕಂದರೆ ಈಗ ರಂಜಾನ್ ಇದೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ರಂಜಾನ್ ಇದೆ. ರಂಜಾನ್ ಆದ 3 ತಿಂಗಳಿಗೆ ಏನಂತಂದರೆ ಬಕ್ರೀದ್ ಇರುತ್ತೆ. ಸೊ ಬಕ್ರೀದ್ ಸೇಲ್ಸ್ಗೆ ನಮ್ಗೆ ಬೇಕಾಗಿದೆ ಸರ್. ಬೇರೆ ಬೇರೆ ತಳಿಗಳು ಸಿಗ್ತಾವ ಅಂದರೆ ಸೇಲ್ಸ್ ಅಂದರೆ ಬಕ್ರೀದ್ ಸೇಲ್ಸ್ಗೆಲ್ಲ ಹೆವಿ ಇರುವಂಥ ಬೇಕಲ್ವಾ. ಸೊ ಆ ಥರ ಬ್ರೀಡ್ ಬೇಕಾದ್ರೂ ಸಿಗುತ್ತೆ ಅಂತ ಹೇಳಿದ್ದಾರೆ ಅವ್ರು ಲಕ್ಕಿ ಗೋಟ್ ಫಾರ್ಮಿಂದ. ಉಸ್ಮಾನಾಬಾದ್ ಅಷ್ಟೇ ಅಲ್ಲ, ಶಿರೋಯಿ ಆಗಿರ್ಬೋದು, ಬೀಟಲ್, ಬಾರ್ಬರಿ, ಸೋಜತ್, ಗುಜರಿ, ತೋತಾಪುರಿ, ಸೊ ಎಲ್ಲ ಟೈಪ್ಸ್ ತಳಿಗಳು ಏನಂತಂದರೆ ಸಿಗುತ್ತೆ ನಿಮಗೆ. ಸೊ ಒಂದು 3 ತಿಂಗಳು 4 ತಿಂಗಳು ಮುಂಚೆಗೆ ನೀವು ಬಕ್ರೀದ್ ಪ್ಲಾನ್ ಮಾಡಿಕೊಂಡ್ರೆ ಸೊ ಆರಾಮಾಗಿ ಸೇಲ್ ಮಾಡ್ಕೋಬೋದು ಅಂತೀನಿ ನಾನು. ಸೊ ಬ್ರೀಡಿಂಗ್ ಸೆಟಪ್ ಜೊತೆಗೆ ಏನಂತಂದರೆ ಟ್ರೇಡಿಂಗ್ ಮಾಡಿದರೆ ನಮ್ಮ ರೈತರು ಬದುಕೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ ನಾನು. ಬರೀ ನಾವು ಅಲ್ಲಿಂದ ಹೋಗಿ ತಂದೀವಿ ಸರ್ ನಾವು ಸಾಕಾಣಿಕೆ ಮಾಡಿದ್ದೀವಿ ಮಾರಾಟ ಆಗ್ತಿಲ್ಲ ಅನ್ನೋದಿಲ್ಲ. ನಾವೇ ಒಂದು ಸ್ವಂತ ಮಾರ್ಕೆಟಿಂಗ್ ಸ್ಕಿಲ್ನ ಉಪಯೋಗಿಸ್ಕೊಂಡ್ರೆ ಸೊ ಯಾವ ಟೈಮಲ್ಲಿ ಯಾವ ಥರ ಮಾರಾಟ ಮಾಡಬೇಕು, ಅಂದರೆ ಲೈಕ್ ಬಕ್ರೀದ್ ಇದ್ದಾಗ ಯಾವ ಥರ ಸೇಲ್ ಮಾಡಬೇಕು, ಯಾವ ಥರ ಮರಿ ಹೋಗುತ್ತೆ, ಸಣ್ಣವಿದ್ದರೆ ಯಾವ ಥರ ಕೊಡಬೇಕು, ಪ್ರೆಗ್ನೆನ್ಸಿ ಮೇಕಿದ್ರೆ ಯಾವ ಥರ ಮಾರಾಟ ಮಾಡಬೇಕು, ಸೊ ಎಲ್ಲನೂ ಒಂದು ಸ್ಟ್ರಾಟಜಿ ಮಾಡಿಕೊಂಡ್ರೆ ನಾವು ಮಾರಾಟ ಮಾಡೋಕ್ಕೆ ಸಾಧ್ಯ. ಜಸ್ಟ್ ಸುಮ್ಮನೆ ಹೋಗಿ ತಂದೀವಿ ನಾವು ಫಾರ್ಮಲ್ಲಿ ಇಟ್ಟಿವಿ ಮೇಯ್ಸಿವಿ ಅಂದ್ರೆ ಆಗಲ್ಲ. ಸಂತೆಗಳಿಗೆಲ್ಲ ವಿಸಿಟ್ ಕೊಡಬೇಕು, ಯಾವ ಸಂತೆಯಲ್ಲಿ ಏನು ರೇಟ್ ನಡೀತಾ ಇದೆ, ಚಿಕ್ಕಕ್ಕೆ ಏನು ರೇಟ್ ಇದೆ, ದೊಡ್ಡಕ್ಕೆ ಏನು ರೇಟ್ ಇದೆ. ಸೊ ಪ್ರತಿಯೊಂದನ್ನು ಅನಲೈಸ್ ಮಾಡ್ತಾ ಹೋದರೆ ನಮ್ಮ ರೈತರು ಬೆಳೆಯೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ ನಾನು. ಸರ್ ನಾವು ತಂದೀವಿ ನಷ್ಟ ಆಗಿದೆ ಅನ್ನೋದಕ್ಕಿಂತ ಸೊ ಅದು ನಿರ್ವಹಣೆ ಯಾವ ಥರ ಮಾಡಬೇಕು, ಯಾವ ಥರ ನೋಡ್ಕೋಬೇಕು, ಯಾವ ಥರ ವಿಟಮಿನ್ ಟಾನಿಕ್ ಆಗಬೇಕು, ಸೊ ಪ್ರತಿಯೊಂದು ಅಂತಂದರೆ ಮೆಡಿಸಿನ್ ಇಟ್ಕೊಂಡು ಎಲ್ಲನೂ ಸೊ ಆಹಾರ ಪದ್ಧತಿ ಏನಿದೆಯಲ್ಲ ಅದೇ ಇಂಪಾರ್ಟೆಂಟ್ ಅದನ್ನು. ಸೊ ಹಂಗಾಗಿ ನೆಕ್ಸ್ಟ್ ಬಕ್ರೀದ್ ಬರ್ತಾ ಇದೆ. ಈಗ ಬಕ್ರೀದ್ ಅಂದರೆ ರಂಜಾನ್ ಮುಗಿದು ಒಂದು 15-20 ದಿನದಲ್ಲಿ ಆ ಕಡೆ ಒಂದು 3 ತಿಂಗಳ, ಅಂದರೆ ರಂಜಾನ್ ಇರೋದು ಒಂದು 15-20 ದಿನ, ಆ ಕಡೆ ಒಂದು 3 ತಿಂಗಳು ಅಂತಂದರೆ ಬಕ್ರೀದ್ ಇದೆ. ಒಂದು 4 ಮಂತಲ್ಲಿ ಒಳ್ಳೆ ಒಂದು ಬಕ್ರೀದ್ ಬ್ಯಾಚ್ 25-30 ನೀವು ಸಾಕಾಣಿಕೆ ಮಾಡಿದ್ರೆ ಅಂದರೆ ಒಂದು ಉತ್ತಮ ಆದಾಯ ಅಂತ ಅನ್ಕೊತೀನಿ. ಗಂಡು ಮೇಕೆ ತೊಗೊಂಡು ನೀವು ಸಾಕಾಣಿಕೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅದನ್ನು. ಸೊ ಹಂಗಾಗಿ ನಿಮ್ಗೆ ಯಾವ ತಳಿ ಮಾಡಬೇಕು, ಯಾವ ತಳಿ ಇಲ್ಲ, ಸೊ ಪ್ರತಿಯೊಂದು ಏನಂತಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಲಕ್ಕಿ ಗೋಟ್ ಫಾರ್ಮ್ದಾಗ ತಿಳಿಸ್ಕೊಡ್ತಾರೆ. ಸೊ ಇಲ್ಲ ಸರ್ ನಮಗೆ ಉಸ್ಮಾನಾಬಾದ್ ಮೇಕೆಗಳ್ನು ಬೇಕು ಅಂತಂದರೆ ಪ್ರೆಗ್ನೆನ್ಸಿ ಸಿಗುತ್ತೆ, ನಾನ್ ಪ್ರೆಗ್ನೆನ್ಸಿ ಸಿಗುತ್ತೆ. ಅದ್ರ ಜೊತೆ ನಿಮಗೆ ಏನೇ ಗೊತ್ತಾಗ್ತಿದ್ದಿಲ್ಲ ಅಂತಂದರೆ ಎಲ್ಲನೂ ತರಬೇತಿ ಜೊತೆಗೆ ನಿಮ್ಗೆ ತಿಳಿಸ್ಕೊಡ್ತಾ ಅಂತ ಹೇಳಿದ್ದಾರೆ. ಮೆಡಿಸನ್ದಾಗಿರ್ಬೋದು, ಪ್ರತಿಯೊಂದಾಗಿರ್ಬೋದು. ಸೊ ಏನೇ ಇತ್ತು ಅಂದರೆ ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.